ಉಲ್ಲೇಖ ಇದೆ ಕೇವಲ ಕೇರಳ ಸ್ಟೋರಿ ಮಾತ್ರ ಕೇರಳ ರಾಜ್ಯಕ್ಕೆ ಮಾತ್ರ ಸೀಮಿತ ಪ್ರತಿಯೊಂದು ರಾಜ್ಯದಲ್ಲಿ ಜಿಲ್ಲೆಯಲ್ಲಿ ಲವ್ ಜಿಹಾದ್ ಇವತ್ತು ಅವ್ಯಾಹತವಾಗಿ ನಡೀತಾ ಇದೆ ಇದೊಂದು ರಾಷ್ಟ್ರೀಯ ಅತಿ ದೊಡ್ಡ ಹಿಂದೂ ಸಮಾಜದ ಮೇಲೆ ಬಂದಿರುವಂತಹ ಸಂಕಟ ಇದೆ ಅದೇ ರೀತಿಯಲ್ಲಿ ಲ್ಯಾಂಡ್ ಜಿಹಾದ್ ಇರಬಹುದು ಹಲಾಲ್ ಜಿಹಾದ್ ಇರಬಹುದು ಹೀಗೆ ಹಲವು ಜಿಹಾದ್ಗಳು ಹಿಂದೂ ಸಮಾಜವನ್ನ ರಾಷ್ಟ್ರವನ್ನ ಕಾಡ್ತಾ ಇದೆ ಎರಡನೇದಾಗಿ ಇವತ್ತು ನಮ್ಮ ದೇವಸ್ಥಾನಗಳು ಸರ್ಕಾರದ ಕಪಿಮುಷ್ಟಿಯಲ್ಲಿದೆ ಮುಖ್ಯವಾಗಿ ಈ ಅಧಿವೇಶನದಲ್ಲಿ ಮಥುರಾ ಕಾಶಿ ಇದರ ಮುಕ್ತಿಗಾಗಿ ಅಭಿಯಾನ ನಡೆಯಲಿಕ್ಕಿದೆ ಹಿಂದೂ ನಾಯಕರ ಮೇಲೆ ಬೇರೆ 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 ರೀತಿಯಲ್ಲಿ ಆಕ್ರಮಣ ಹೆಚ್ಚಾಗ್ತಿದೆ ಈ ಸಂದರ್ಭದಲ್ಲಿ ಚರ್ಚೆ ನಡೆಯಲಿಕ್ಕಿದೆ ದೇಶದ ವಿದ್ಯಮಾನ ನೋಡಿದ್ರೆ ಪಂಜಾಬ್ ಇವತ್ತು ಭಾರತದಿಂದ ಪ್ರತ್ಯೇಕವಾಗಿ ಖಾಲಿಸ್ತಾನ ಒಂದು ರಾಷ್ಟ್ರ ನಿರ್ಮಾಣವಾಗುವ ಅಪಾಯದಲ್ಲಿದೆ ಮಣಿಪುರ ಮತ್ತು ನಾಗಾಲ್ಯಾಂಡ್ ಅಲ್ಲಿ ವಿಶೇಷವಾಗಿ ಹಿಂದೂಗಳ ಮೇಲೆ ಅಭಾವಿತವಾಗಿ ಆಕ್ರಮಣ ಇವತ್ತು ಹಲ್ಲೆ ವಿಪರೀತವಾಗಿ ಅಲ್ಲಿನ ಕ್ರೈಸ್ತ ಮತಾಂಧ ಸಂಘಟನೆಗಳಿಂದ ನಡೀತಾ ಇದೆ ನಾವೇನಾದ್ರೂ ಮಾತಾಡಿದ್ರೆ ಇವತ್ತು ನಮ್ಮನ್ನ ದ್ವೇಷ ಭಾಷಣ ಹೇಟ್ ಸ್ಪೀಚ್ ಅಂತೇಳಿ ನಮ್ಮ ಮೇಲೆ ಏನಾಗ್ತಿದೆ ಅಂತ ಹೇಳಿದ್ರೆ ಕೇಸ್ ರಿಜಿಸ್ಟರ್ ಮಾಡುವಂತ ಪ್ರಯತ್ನಗಳು ನಡೀತಾ ಇದೆ ಆದರೆ ದುರ್ದೈವ ಅಂತ ಹೇಳಿದ್ರೆ ಎಡಪಂಥಿಯಲ್ಲಿರ್ಬೋದು ಅಲ್ಲೆ ಸಮುದಾಯದಲ್ಲಿರ್ಬೋದು ಇವತ್ತು ನಮ್ಮ ಹಿಂದೂ ಶ್ರದ್ಧಾಸ್ಥಾನಗಳನ್ನ ನಮ್ಮ ರಾಷ್ಟ್ರ ಪುರುಷರ ಬಗ್ಗೆ ನಮ್ಮ ಹಿಂದೂ ನಾಯಕರ ಬಗ್ಗೆ ನಮ್ಮ ಶ್ರದ್ಧಾಸ್ಥಾನಗಳ ಮೇಲೆ ಬೇಕಾಬಿಟ್ಟಿಯಾಗಿ ಯಾರು ಬೇಕಾದ್ರೂ ಹೇಗೆ ಬೇಕಾದ್ರೂ ಸ್ಟೇಟ್ಮೆಂಟ್ ಕೊಡ್ತಾ ಇದ್ದಾರೆ ಅಂದ್ರೆ ಇಂತಹ ಒಂದು ಸನ್ನಿವೇಶ ನಡೀತಾ ಇದೆ ಇತ್ತೀಚೆಗೆ ಪಿ ಎಂ ಎ ಮೇಲೆ ಬ್ಯಾನ್ ಮಾಡಿದಾಗ ನ್ಯಾಷನಲ್ ಇನ್ವೆಸ್ಟಿಗೇಷನ್ ಏಜೆನ್ಸಿಯ ಚಾರ್ಜ್ ಶೀಟ್ನಲ್ಲಿ ಗಮನಕ್ಕೆ ಬಂತು ಭಾರತವನ್ನು 2047ಕ್ಕೆ ಹಿಂದೂ ಇಸ್ಲಾಮಿಕ್ ರಾಷ್ಟ್ರ ಮಾಡುವಂತ ಹಿಡನ್ ಅಜೆಂಡಾ ಪಿ ಎಂ ಐ ನ ಹಿಂದೆ ಇತ್ತು ಅಂದ್ರೆ ಒಂದ್ ರೀತಿಯಲ್ಲಿ ಈ ರೀತಿ ಭಾರತವನ್ನ ಇಸ್ಲಾಮೀಕರಣ ಮಾಡುವಂತ ಪ್ರಯತ್ನ ನಡೆಯುತ್ತೆ ಹಾಗಾಗಿ ಭಾರತಕ್ಕೆ ಜಗತ್ತಿನಲ್ಲಿ 152 ಕ್ರೈಸ್ತ ರಾಷ್ಟ್ರ ಇದೆ 52 ಮುಸ್ಲಿಂ ರಾಷ್ಟ್ರ ಇದೆ 12 ಬೌದ್ಧ ರಾಷ್ಟ್ರ ಇದೆ ಆದ್ರೆ 120 ಕೋಟಿ ಹಿಂದೂಗಳಿಗೆ ಯಾವುದೇ ಒಂದು ರಾಷ್ಟ್ರ ಇಲ್ಲ ಹಾಗಾಗಿ ಭಾರತವನ್ನ ಭಾರತದ ಹಿಂದೂ ಸಂಸ್ಕೃತಿಯನ್ನ ಪ್ರಾಚೀನ ಸಂಸ್ಕೃತಿಯನ್ನ ಉಳಿಸಲಿಕ್ಕಾಗಿ ಭಾರತವನ್ನ ಹಿಂದೂ ರಾಷ್ಟ್ರವನ್ನಾಗಿ ಮಾಡುವುದು ಪರ್ಯಾಯ ಇದೆ ಹಾಗಾಗಿ ನಾವೆಲ್ಲರೂ ಸೇರಿ ಎಲ್ಲ ಹಿಂದೂ ಸಂಘಟನೆಗಳು ಭಾರತದಾದ್ಯಂತ ಸರಿಸುಮಾರು 1500 ಹಿಂದೂ ನಾಯಕರು ಇದಕ್ಕೆ ರಿಜಿಸ್ಟ್ರೇಷನ್ ಮಾಡಿದ್ದಾರೆ ಕರ್ನಾಟಕದಿಂದ ಸುಮಾರು 200 ಹಿಂದೂ ನಾಯಕರು ಚಕ್ರವರ್ತಿ ಸಿದ್ದರಾಮಯ್ಯ ಇರ್ಬೋದು ಪ್ರೊಫೆಸರ್ ಎಸ್ ಆರ್ ಇಲಾ ಇರ್ಬೋದು ಅಖಂಡ ಕಾಯಕ ಇರ್ಬೋದು ಅದೇ ಅರುಣ್ ಪುತ್ತಿನ ಇರ್ಬೋದು ಹೀಗೆ ಹಿಂದುತ್ವಕ್ಕಾಗಿ ಪ್ರಾಮಾಣಿಕವಾಗಿ ಕಾರ್ಯ ಮಾಡುವಂತಹ 200ಕ್ಕೂ ಅಧಿಕ ಹಿಂದೂ ನಾಯಕರು ಈ ಒಂದು ಅಧಿವೇಶನದಲ್ಲಿ ಕರ್ನಾಟಕದಿಂದ ಬೆಂಗಳೂರಿನಿಂದ ಹೀಗೆ ಭಾಗಿಯಾಗಲಿಕ್ಕಿದ್ದಾರೆ ಇಡೀ ರಾಷ್ಟ್ರದಾದ್ಯಂತ ಕಾಶಿ ವಿಶ್ವನಾಥ ಮಂದಿರಕ್ಕಾಗಿ ಹೋರಾಟ ಮಾಡುವಂತಹ ವಿಷ್ಣುಶಂಕರ್ ಜೈನ್ ಇರ್ಬೋದು ರಾಮ ಮಂದಿರಕ್ಕಾಗಿ ಫೈಟ್ ಮಾಡಿದಂತಹ ಹರಿಶಂಕರ್ ಜೈನ್ ಇರ್ಬೋದು ಹೀಗೆ ರಾಷ್ಟ್ರವ್ಯಾಪಿ ಕಾರ್ಯ ಮಾಡುವಂತಹ ಬಹಳಷ್ಟು ನಾಯಕರು ಈ ಅಧಿವೇಶನದಲ್ಲಿ ಭಾಗಿಯಾಗಲಿಕ್ಕಿದ್ದಾರೆ ವಿಶ್ವ ಹಿಂದೂ ಪರಿಷತ್ತಿನ ದೇವಗಿರಿ ಪ್ರಾಂತ್ಯದ ಧರ್ಮ ಪ್ರಚಾರಕ ಜನಾರ್ದನ್ ಮಹಾರಾಜರು ಭಾಗವಹಿಸಲಿಕ್ಕಿದ್ದಾರೆ ಜಗದ್ಗುರು ರಾಮಾನಂದಾಚಾರ್ಯ ಸ್ವಾಮಿ ರಾಮೇಶ್ವರ ಆಚಾರ್ಯಜಿ ಅವರು ಭಾಗವಹಿಸಲಿಕ್ಕಿದ್ದಾರೆ ಹೀಗೆ ಸುಮಾರು 1500 ನಾಯಕರು ಟಿ ರಾಜಾಸಿಂಗ್ ಹೈದರಾಬಾದ್ ಕಪಿಲ್ ಮಿಶ್ರಾ ದೆಹಲಿ ನ್ಯಾಯವಾದಿಗಳು ಉದ್ಯಮಿಗಳು ಲೇಖಕರು ಚಿಂತಕರು ದೇವಸ್ಥಾನದ ವಿಶ್ವಸ್ಥರು ಅದೇ ರೀತಿ ಲೈಕ್ ಮೈಂಡೆಡ್ ಹಿಂದೂ ನಾಯಕರು ಆಧ್ಯಾತ್ಮಿಕ ಸಂಘ ಸಂಸ್ಥೆಗಳ ಪ್ರತಿನಿಧಿಗಳು ಇದನ್ನು ಭಾಗವಹಿಸಲಿಕ್ಕಿದ್ದಾರೆ ಒಟ್ಟಾರೆ 1 ವರ್ಷದಲ್ಲಿ ಎಲ್ಲ ಸಂಘಟನೆಗಳು ಒಟ್ಟಿಗೆ ಸೇರಿ ಹೇಗೆ ನಾವು ಕಾರ್ಯವನ್ನು ಮಾಡಬಹುದು ಸಂಘಟಿತರಾಗಿ ಹೇಗೆ ಹೋರಾಟ ಮಾಡಬಹುದು ಹಿಂದೂ ಧರ್ಮದ ರಕ್ಷಣೆ ಹಿಂದೂ ಸಮಾಜದ ರಕ್ಷಣೆ ಹಿಂದೂ ಸಮಾಜ ಮೇಲೆ ಆಘಾತಗಳ ಬಗ್ಗೆ ಹೇಗೆ ಹೋರಾಟ ಮಾಡಬಹುದು ಇದ್ರ ಬಗ್ಗೆ ಸಂಕ್ಷಿಪ್ತವಾದ ಪರಿಚಯವನ್ನ ಕಾರ್ಯರೂಪವನ್ನು ನಾವು ಇದರಲ್ಲಿ ಮಾಡಲಿಕ್ಕಿದ್ದೇವೆ ಇದರ ನೇರ ಪ್ರಸಾರ ಹಿಂದೂ ಜಾಗೃತಿ ಡಾಟ್ ಓಆರ್ಜಿ ನಮ್ಮ ವೆಬ್ಸೈಟ್ ಯೂಟ್ಯೂಬ್ ಚಾನಲ್ ಮೂಲಕ ನಮ್ಮ ಹಿಂದೂ ಜಾಗೃತಿ ಡಾಟ್ ಓಆರ್ಜಿ ವೆಬ್ಸೈಟ್ ಮೂಲಕ ಇದು ಟೆಲಿಕಾಸ್ಟ್ ಆಗಲಿದೆ ನಿಮ್ಮಲ್ಲಿ ಕಳಕಳಿ ವಿನಂತಿ ರಾಷ್ಟ್ರದ ರಕ್ಷಣೆಗಾಗಿ ಸಮಾಜದ ರಕ್ಷಣೆಗಾಗಿ ಧರ್ಮ ಜಾಗೃತಿಗಾಗಿ ಆಯೋಜಿಸಿದ ಈ ಒಂದು ವೈಶ್ವಿಕ ಹಿಂದೂ ರಾಷ್ಟ್ರ ಮಹೋತ್ಸವಕ್ಕೆ ನಮ್ಮೆಲ್ಲರ ಉತ್ತಮ ರೀತಿ ಪ್ರಸಿದ್ಧಿ ಕೊಡಬೇಕಾಗಿ ನಾವು ಈ ಸಂದರ್ಭದಲ್ಲಿ ಕಳಕಳಿ ವಿನಂತಿ ಮಾಡ್ತೇವೆ ಈ ಅಧಿವೇಶನದಲ್ಲಿ ಕಳೆದ 11 ಅಧಿವೇಶನದಲ್ಲಿ ಅಮೃತೇಶ್ ಎಂ ಪಿ ಅವರು ಪ್ರತಿ ವರ್ಷ ಭಾಗವಹಿಸ್ತಾರೆ ಸಕ್ರಿಯವಾಗಿ ಸಹಭಾಗಿ ಆಗ್ತಿದ್ದಾರೆ ಕಾನೂನು ರೀತಿಯಲ್ಲಿ ಅದರ ಅಧಿವೇಶನದ ಪ್ರೇರಣೆ ಪಡ್ಕೊಂಡು ಅನೇಕ ಹೋರಾಟವನ್ನು ಮಾಡ್ತಾ ಇದ್ದಾರೆ ಈ ಸಂದರ್ಭದಲ್ಲಿ ಅವರು ನಮ್ಮನ್ನು ಉದ್ದೇಶಿಸಿ ಮಾತನಾಡಬೇಕಂದ್ರೆ ಅವರನ್ನು ಕೇಳ್ಕೊಳ್ತೇನೆ